ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ನಾನು ನಮ್ಮ ಪಾಪುನ ಯಾವ ರೀತಿ ಕೇರ್ ಮಾಡಿದೆ ಹುಟ್ಟಿದಾಗಿಂದನೂ 7 ಮಂತ್ವರೆಗೂ ಅವಳಿಗೆ ಇದುವರೆಗೂ ಶೀತ ನೆಗಡಿ ಕೆಮ್ಮು ಯಾವುದೂ ಆಗಿಲ್ಲ. ಯಾಕೆ ಗೊತ್ತಾ? ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಮನೆ ಮದ್ದಿಂದ. ನೀವು ಅದೇ ಮನೆ ಮದ್ದನ್ನ ಯೂಸ್ ಮಾಡಿಕೊಂಡು ನಿಮ್ಮ ಪಾಪನು ಕೂಡ ಅಷ್ಟೇ ನೀಟಾಗಿ ಕ್ಯೂಟಾಗಿ ಇಟ್ಕೋಬೋದು. ಅಂದರೆ ಯಾವುದೇ ರೀತಿ ಕೆಮ್ಮು ಶೀತ ಏನೂ ಆಗದಿರೋಂಗೆ ಕಫ ಎಲ್ಲ ಹೋಗುತ್ತೆ. ಇವತ್ತು ನಾನು ಹೇಳೋ ಅಂಥದ್ದನ್ನ ಟ್ರೈ ಮಾಡಿ ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಏನಿಲ್ಲ ಗೈಸ್, ಸಿಂಪಲ್. ಬನ್ನಿ ಹೋಗಿ ನೋಡ್ಕೊಂಬರೋಣ ನಾನು ಯಾವ್ಯಾವ ಟಿಪ್ನ ಫಾಲೋ ಮಾಡಿದೆ ಅಂತ. ಹೇಗೆ ಅಂತ ಹೇಳೋದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಯಾರಿಗೆಲ್ಲ ಪಾಪು ಆಗಿದೋ ಅವ್ರಿಗೆ ಈ ವಿಡಿಯೋ ಎಲ್ಲ ಶೇರ್ ಮಾಡಿ, ಅವ್ರಿಗೂ ನಮ್ಮ ವಿಡಿಯೋಯಿಂದ ಹೆಲ್ಪ್ ಆಗಲಿ. ಬನ್ನಿ. ನಾನಿಲ್ಲಿ ನನ್ನ ಎದೆ ಹಾಲನ್ನ ಕರೆದಿಟ್ಕೊಂಡಿದ್ದೀನಿ. 2 ಬೆಳ್ಳುಳ್ಳಿ, 2 ಮೆಣಸು, ತುಳಸಿ ಸೊಪ್ಪು ಮತ್ತು ಕಲ್ಲು, ಇಷ್ಟು ಬೇಕಾಗಿರುವ ಪದಾರ್ಥ. ಕರೆದಿಟ್ಕೊಂಡಿರುವಂಥ ಹಾಲು ತುಳಸಿ ಸೊಪ್ಪಿಗೆ ಹಾಕ್ಬಿಟ್ಟು ಚೆನ್ನಾಗಿ ಒಸಿಬೇಕು. ಅದರಲ್ಲಿರುವಂತಹ ನೀರು ಆಗ ಹೊರಗೆ ಬರುತ್ತೆ. ಈ ಥರ ಚೆನ್ನಾಗಿ ಒಸಿಬೇಕು ಫ್ರೆಂಡ್ಸ್. ನೀವು ಇದೇ ಥರ ಮಾಡಿ. ನನ್ನ ಕೈ ನೋಡ್ತಾ ಇದ್ದೀರಲ್ಲ, ಈ ಥರ ಮಾಡಿ. ನೆಕ್ಸ್ಟ್ ಹಾಲಿಗೆ ಅದರಲ್ಲಿರುವಂತಹ ನೀರು ಚೆನ್ನಾಗಿ ಇಂಟ್ಕೊಳ್ಳಿ. ಆ ನೀರು ಹಾಲಲ್ಲಿ ಬರಬೇಕು. ಆಮೇಲೆ ಒಂದು ಕಲ್ಲು ಇಟ್ಕೊಂಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡು ಈ ಥರ ಚೆನ್ನಾಗಿ ಜಜ್ತಿದ್ದೀನಿ. ಅಂದರೆ ಚೆನ್ನಾಗಿ ಈ ಥರ ಒಸಿತಾ ಇದ್ದೀನಿ. ನೀವು ಕೂಡ ಚೆನ್ನಾಗಿ ಕಲ್ಲು ಮೇಲಿಟ್ಕೊಂಡು ಬೆಳ್ಳುಳ್ಳಿನ ಚೆನ್ನಾಗಿ ಉಜ್ಜಿ. ಆಗ ಬೆಳ್ಳುಳ್ಳಿ ಕೂಡ ಸಣ್ಣದಾಗುತ್ತೆ. ಮಕ್ಕಳಿಗೆ ಹೀಗೆ ತಿನ್ನಿಸಿದ್ರೆ ಅದು ಗಂಟಲಲ್ಲಿ ಸಿಗಾಕೊಳ್ಳುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಒಸಿತಿದ್ದೀನಿ. ನೆಕ್ಸ್ಟು ಇನ್ನೊಂದು ಬೆಳ್ಳುಳ್ಳಿ ತೊಗೊಂಡು ಒಸಿತಾ ಇದ್ದೀನಿ. ನೀವು ಇದೇ ಥರ ಸಣ್ಣಕ್ಕೆ ಮಾಡ್ಕೊಳ್ಳಿ, ಸ್ಮ್ಯಾಶ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಮೆಣಸು ಕೂಡ ಈ ಬೆಳ್ಳುಳ್ಳಿ ಪೇಸ್ಟೆಲ್ಲ ತೊಗೊಂಬಿಟ್ಟು ಹಾಲೊಳಗೆ ಈ ಥರ ಮಿಕ್ಸ್ ಮಾಡಿ. ನಾನು ಮಾಡ್ತಿದ್ದೀನಲ್ಲ, ಇದೇ ಥರ ಮಾಡಿ. ನೆಕ್ಸ್ಟ್ ನಾನು ಮೆಣಸು ಅದೇ ಥರ ಮಾಡ್ತೀನಿ. ಯಾವ ರೀತಿ ಬೆಳ್ಳುಳ್ಳಿ ಮಾಡಿದ್ನಲ್ಲ ಅದೇ ಥರ ಉಜ್ತೀನಿ. ಮೆಣಸಲ್ಲೂ ಇರೋ ಅಂಥದ್ದೆಲ್ಲ ಬರುತ್ತೆ. ಏಕೆಂದರೆ ಇದು ಗಂಟ್ಲೊಳಗೆ ಪಾಪುಗೆ ತಿನ್ನೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ. ಅದೇ ಥರ ಈ ಥರ ಮೆಣಸನ್ನ ಹಿಂಗೆ ಜಜ್ತಾ ಇದ್ದೀನಿ. ನೀವು ಕೂಡ ಇದೇ ಥರ ಮಾಡಿ. ಇದು ಕೂಡ ಅದರಲ್ಲಿರುವಂಥದ್ದನ್ನೆಲ್ಲ ತಗೊಂಡು ಹಾಲೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು ಮಾಡ್ತಿದ್ದೀನಲ್ಲ, ಇದೇ ಥರ ನೀಟಾಗಿ ಮಿಕ್ಸ್ ಮಾಡಿ. ನಮ್ಮ ದೇಹಕ್ಕೆ ಮೆಣಸು ತುಂಬಾ ಒಳ್ಳೆಯದು. ಕೆಮ್ಮಿರ್ಬೋದು, ಶೀತ ಆಗಿರ್ಬೋದು, ಕಫ ಎಲ್ಲ ಹೋಗುತ್ತೆ. ನೆಕ್ಸ್ಟ್ ನೋಡಿ ನಮ್ಮ ಪಾಪು ಯಾವ ರೀತಿ ಕುಡಿತಾ ಇದ್ದಾಳೆ. ಅವಳು ಇದು ಕುಡಿಯೋಕ್ಕೆ ಹಠನೇ ಮಾಡಲ್ಲ. ನೀವು ಫ್ರೆಂಡ್ಸ್ ನಿಮ್ಮ ಪಾಪುಗೆ ಇದೇ ಥರ ಟ್ರೈ ಮಾಡಿ. ಯಾವುದೇ ರೀತಿಯಾದಂತಹ ಕೆಮ್ಮು ಶೀತ ನೆಗಡಿ ಜ್ವರ ಕಫ ಏನೂ ಬರಲ್ಲ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಅಲ್ಲಿವರೆಗೂ ಬಾಯ್.